ನಮಸ್ಕಾರ ಸ್ನೇಹಿತರೆ, ನಮ್ಮ KPS ಕನ್ನಡ ಪಾಠಶಾಲೆ ಚಾನೆಲ್ಗೆ ಸ್ವಾಗತ. ಮಾತೃಭಾಷೆ ಕನ್ನಡ ಅಲ್ಲದೇ ಇರುವ ಮಕ್ಕಳಿಗೆ ಸುಲಭವಾಗಿ ಕನ್ನಡ ಕಲಿಸುವ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ. ಚಾನೆಲ್ ಅನ್ನು ಲೈಕ್ ಮಾಡಿ, ಇತರ ವಿದ್ಯಾರ್ಥಿಗಳೊಂದಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Hello friends, welcome to our KPS channel. This is a channel to teach Kannada in an easy way to children whose mother tongue is not Kannada. Please encourage us, like the channel, share with other students and ಸಬ್ಸ್ಕ್ರೈಬ್ ಅವರ್ ಚಾನೆಲ್. ಇವತ್ತು ನಾನು ಆಯ್ಕೆ ಮಾಡ್ಕೊಂಡಿರೋದು 1ನೇ ತರಗತಿ ಮಕ್ಕಳಿಗೋಸ್ಕರ ಒಂದು ಪಾಠ 15 ಮೊಲದ ಮರಿ. ಇದು ಒಂದು ಪದ್ಯ ಬರ್ದಿರೋರು ಕವಿ ಹೆಸರು ಕೆಂತೂರು ದೊಡ್ಡಣ್ಣ ಶೆಟ್ಟಿ. ಟುಡೇ ಐ ಹ್ಯಾವ್ ಸೆಲೆಕ್ಟೆಡ್ ಅ ಪೋಯಮ್ ಫಾರ್ ಫಸ್ಟ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್. ದ ಪೋಯಟ್ ನೇಮ್ ಈಸ್ ಕೆಂತೂರು ದೊಡ್ಡಣ್ಣ ಶೆಟ್ಟಿ. ಮೊಲದ ಮರಿ, a small poem about baby rabbit. Let us read the poem. ಮೊಲದ ಮರಿ ಆಡಬಾರೆ, ಚುಪುಕೆ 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 ನೆಗೆದು ಬಾರೆ, ಪೊದರಿನಿಂದ ಪೊದರ ಬಳಿಗೆ ನಿನ್ನ ಆಟ, ಗಿಡದ ಚಿಗುರು ನಿತ್ಯ ನಿನಗೆ ಸೊಗಸಿನೂಟ. ಮೊಲದ ಮರಿ, that means the baby of rabbit. Baby rabbit, come. Chupuke, that is the small sound produced when it jumps. Negedu bare, jump and come, oh little baby rabbit. Podarininda podara balige. Podare means bushy plants. From one bush plant to the other bush. Ninna aata, your play. ಗಿಡದ ಚಿಗುರು ನಿತ್ಯ ನಿನಗೆ ಸೊಗಸಿನೂಟ. You are eating the small baby plants which are grown. ಗಿಡದ ಚಿಗುರು, the new leaves which have grown in the plants. ಸೊಗಸಿನೂಟ, ಊಟ means food. So what does the baby rabbit eats? The baby rabbit eats the new leaves. ಗಿಡದ ಚಿಗುರು ನಿತ್ಯ ನಿನಗೆ ಸೊಗಸಿನೂಟ. ಗಿಡ್ಡ ಬಾಲ ದೊಡ್ಡ ಕಿವಿಯು ನಿನಗೆ ಚಂದ, ಎದ್ದು ಎನ್ನ ಬಳಿಗೆ ಬಂದು ಆಡೋ ಕಂದ. ಗಿಡ್ಡ ಬಾಲ, ಗಿಡ್ಡ means small or very short tail. ದೊಡ್ಡ ಕಿವಿಯು, big ears. ನಿನಗೆ ಚಂದ, they are so nice for you. It is beauty. Short tail, big ears are your beauty. ಎದ್ದು ಎನ್ನ ಬಳಿಗೆ ಬಂದು ಆಡೋ ಕಂದ. Get up and come to me and play. Come near me and play. ಮುದ್ದು ಮುದ್ದು ಮಾತುಗಳನ್ನು ನಿನಗೆ ಕಲಿಸುವೆ, ಮುದ್ದು ಮಾಡಿ ಪ್ರೀತಿಯಿಂದ ನಿನ್ನ ಸಲಹುವೆ. So the mother rabbit is telling ಮುದ್ದು ಮಾತುಗಳನ್ನು. ಮುದ್ದು ಮಾತು means the words or the talkings which the baby rabbit learns to speak in the beginning. ನಿನಗೆ ಕಲಿಸುವಿ, I will teach you how to talk. ಮುದ್ದು ಮಾಡಿ ಪ್ರೀತಿಯಿಂದ ನಿನ್ನ ಸಲಹುವೆ. ಪ್ರೀತಿಯಿಂದ means with love and affection. ನಿನ್ನ ಸಲಹುವೆ means I will take care of you, I will nourish you. The mother rabbit is telling all these things to the baby rabbit. So let us see some of the words which we have learnt in this poem. Mola, rabbit. Mari, baby rabbit. Aadu, play. Bare, come. Chupuke. When the rabbit jumps, the sound which comes out. Negedu, jumping. Bali, near. Aata, game or play. Gida, plant. Chiguru, the new leaves. Nitya, daily. Sogasu, pleasant. Oota, lunch or food. Gidda, short. Bala, tail. Dodda, big. Kivi, ears. Chanda, nice, beauty. Yeddu, get up. Yenna, near me. Balige, near. Aado, play. Kanda,
again baby, muddu, muddu means nice, ಮಾತು talk, ಕಲಿಸು teaching, ಸಲಹು nourishing, taking care. ಕೇಳಿರುವ ಪ್ರಶ್ನೆಗಳನ್ನು ಓದಿ ಉತ್ತರ ಬರೆಯಿರಿ. ಆನ್ಸರ್ ದ ಫಾಲೋಯಿಂಗ್ ಇನ್ ಒನ್ ಸಿಂಗಲ್ ಸೆಂಟೆನ್ಸ್. ಮೊಲದ ಮರಿ ಹೇಗೆ ನೆಗೆದು ಬರುತ್ತದೆ? ಮೊಲದ ಮರಿ ಚುಪುಕೆ ಚುಪುಕೆ ನೆಗೆದು ಬರುತ್ತದೆ. ಮೊಲದ ಊಟ ಯಾವುದು? ಮೊಲದ ಊಟ ಗಿಡದ ಚಿಗುರು. ಮೊಲದ ಬಾಲ ಹೇಗಿದೆ? ಮೊಲದ ಬಾಲ ಗಿಡ್ಡದಾಗಿದೆ. ಮೊಲದ ಕಿವಿಗಳು ಹೇಗಿವೆ? ಮೊಲದ ಕಿವಿಗಳು ದೊಡ್ಡದಾಗಿವೆ. ಮೊಲ ಎಲ್ಲಿ ಆಡುತ್ತದೆ? ಮೊಲ ತಾಯಿಯ ಬಳಿ ಆಡುತ್ತದೆ. ಹೊಂದಿಸಿ ಬರೆಯಿರಿ. ದಟ್ ಇಸ್ ಮ್ಯಾಚ್ ದ ಫಾಲೋಯಿಂಗ್. ಮುದ್ದು ಮಾತುಗಳನ್ನು ನಿನಗೆ ಕಲಿಸುವೆ. ಮೊಲದ ಮರಿ ಆಡಬಾರೆ. ಚುಪುಕೆ ಚುಪುಕೆ ನೆಗೆದು ಬಾರೆ. ದೊಡ್ಡ ಕಿವಿ ನಿನಗೆ ಚಂದ. ಚಿತ್ರ ತೋರಿಸಿ ಪದ ಬರೆಯಿರಿ. ಯು ಹ್ಯಾವ್ ಟು ರೈಟ್ ದಿ ನೇಮ್ ಆಫ್ ದಿ ಡ್ರಾಯಿಂಗ್ ಗಿವನ್ ಹಿಯರ್. ಫಸ್ಟ್ ಒನ್ ಈಸ್ ಮೊಲ, ದಟ್ ಇಸ್ rabbit. Second one, ear, kivi. Third one, tail, bala. So learn this poem by heart. We shall meet in the next class. ಈ ಪದ್ಯ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ತರಗತಿನಲ್ಲಿ ಭೇಟಿ ಮಾಡೋಣ. ಧನ್ಯವಾದ ಮಕ್ಕಳೇ. ಥ್ಯಾಂಕ್ ಯು ಚಿಲ್ಡ್ರನ್.